ಸ್ನೇಹಿತರೆ ಕನ್ನಡ ಗೋಲ್ಡನ್ ಫ್ಯಾಕ್ಟ್ಸ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಮನೆಯವರ ವಿರುದ್ಧ ದೂರು ನೀಡಿದ ಕನ್ನಡದ ಖ್ಯಾತ ನಟಿ, ಕುಟುಂಬಸ್ಥರಿಂದ ಕನ್ನಡದ ಖ್ಯಾತ ನಟಿಗೆ ಕಿರುಕುಳ. ಕನ್ನಡದ ಮೌರ್ಯ ಅರಸು ಸಿನಿಮಾಗಳಲ್ಲಿ ನಟಿಸಿದ್ದ ನಟಿ ಮೀರಾ ಜಾಸ್ಮಿನ್ ಕನ್ನಡಿಗರಿಗೆ ಚಿರಪರಿಚಿತರು. ಅಪ್ಪುಗೆ ಜೋಡಿಯಾಗಿ ಕಾಣಿಸಿಕೊಂಡ ಮೀರಾ ಜಾಸ್ಮಿನ್ ಕನ್ನಡಿಗರಿಗೆ ತುಂಬಾನೇ ಆಪ್ತರಾಗಿದ್ದರು. ಎರಡೂ ಸಿನಿಮಾಗಳಲ್ಲಿ ಅವರದು ಹೋಮ್ಲಿ ಫೇತ್ ಮುಗ್ಧ ನಟನೆಗೆ ಸ್ಯಾಂಡಲ್ವುಡ್ ಸಿನಿ ಅಭಿಮಾನಿಗಳು ಫಿದಾ ಆಗಿದ್ದರು. ಇದಾದ ಬಳಿಕ ಮೀರಾ ಜಾಸ್ಮಿನ್ ಅವರ ವೈಯಕ್ತಿಕ ಜೀವನದಲ್ಲಿ ದೊಡ್ಡ ಬಿರುಗಾಳಿಯೇ ಎದ್ದಿದೆ. ಮಲಯಾಳಂ ಮೂಲದ ನಟಿ ಮೀರಾ ಜಾಸ್ಮಿನ್ ಸದ್ಯ ತೆರೆಮರೆಗೆ ಸರಿದಿದ್ದಾರೆ. ಆದರೆ ವಿವಾದಗಳು ಮಾತ್ರ ಅವರ ಬೆನ್ನು ಬಿಡ್ತಾ ಇಲ್ಲ. ಮದುವೆ ಕಾಂಟ್ರವರ್ಸಿ, ಕುಟುಂಬಸ್ಥರೇ ಹಣಕ್ಕಾಗಿ ಕೊಟ್ಟ ಟಾರ್ಚರ್ನಿಂದ ಸಾಕಷ್ಟು ನೊಂದಿದ್ದಾರೆ. ಮೀರಾ ಅವರ ಮೂಲ ಹೆಸರು ಜಾಸ್ಮಿನ್ ಮೇರಿ ಜೋಸೆಫ್. ದಕ್ಷಿಣ ಭಾರತದ ಮಲಯಾಳಂ, ತಮಿಳು, ತೆಲುಗು ಮತ್ತು ಕನ್ನಡ ಭಾಷೆಯ ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಮೀರಾ 2001ರಲ್ಲಿ ಲೋಹಿತ ದಾಸ್ ಅವರ ಸೂತ್ರಧಾರನ್ ಚಿತ್ರದ ಮೂಲಕ ಪಾದಾರ್ಪಣೆ ಮಾಡಿದ್ದರು. 2014ರಲ್ಲಿ ಫೆಬ್ರವರಿ 9ರಂದು ದುಬೈ ಮೂಲದ ಸಾಫ್ಟ್ವೇರ್ ಇಂಜಿನಿಯರ್ ಅನಿಲ್ ಜಾನ್ ಟೈಟಸ್ ಅವರನ್ನು ಮದುವೆಯಾಗುವ ಮೂಲಕ ಮೀರಾ ಅಭಿಮಾನಿಗಳನ್ನು ಅಚ್ಚರಿಗೊಳಿಸಿದ್ದರು. ಮದುವೆಯ ಸುತ್ತ ಸಾಕಷ್ಟು ಕಾಂಟ್ರವರ್ಸಿಗಳು ಸೃಷ್ಟಿಯಾಗಿತ್ತು. ಖುದ್ದು ಮೀರಾ ಆತಂಕದಲ್ಲೇ ವಿವಾಹ ಆಗಿದ್ದರು. ಏಕೆಂದರೆ ಅನಿಲ್ ಜಾನ್ಗೆ ಮೊದಲ ವಿವಾಹವಾಗಿತ್ತು. ಮೊದಲ ಪತ್ನಿ ಜೊತೆ ಡಿವೋರ್ಸ್ ಫೈನಲ್ ಆಗುವ ಮುನ್ನವೇ ಮೀರಾರನ್ನು ಮದುವೆಯಾಗಲು ಮುಂದಾಗಿದ್ದರು. ಪರಿಸ್ಥಿತಿ ಹೀಗಿರುವಾಗ ಯಾವುದೇ ಕ್ಷಣದಲ್ಲಿ ಮೊದಲ ಪತ್ನಿಯ ಸಂಬಂಧಿಕರು ಮದುವೆಗೆ ಅಡ್ಡಪಡಿಸಲು ಪ್ರಯತ್ನಿಸಬಹುದು ಎಂಬ ಭಯದಿಂದ ನಟಿಯ ಪತಿ ತಿರುವನಂತಪುರದಲ್ಲಿ ಪೊಲೀಸ್ ರಕ್ಷಣೆ ಕೋರಿದ್ದರು. ನಂತರ ನೋಂದಾಣಿ ಅಧಿಕಾರಿಗಳು ವಿವಿಧ ಕಾರಣಗಳನ್ನು ನೀಡಿ ಅವರ ವಿವಾಹವನ್ನು ನೋಂದಾಯಿಸಲು ನಿರಾಕರಿಸಿದ್ದರು. ವರದಿಗಳ ಪ್ರಕಾರ ಮೀರಾ ಜಾಸ್ಮಿನ್ ಅವರ ಪತಿ ಅನಿಲ್ ತನ್ನ ಮೊದಲ ಹೆಂಡತಿಗೆ ವಿಚ್ಛೇದನ ನೀಡಲು ವಿಫಲರಾಗಿದ್ದರು. ಇನ್ನು ಅನಿಲ್ ಜೊತೆ ಮದುವೆಯಾದ ನಂತರ ಮೀರಾ ಜಾಸ್ಮಿನ್ ನಟನೆಗೆ ಗುಡ್ ಬೈ ಹೇಳಿ ದುಬೈಗೆ ಹಾರಿದ್ದರು. ಅನಿಲ್ರನ್ನು ಮದುವೆಯಾಗುವ ಮೊದಲು ಮೀರಾ ಅವರು 2008ರಲ್ಲಿ ಸಂದರ್ಶನವೊಂದರಲ್ಲಿ ಶಾಸ್ತ್ರೀಯ ಸಂಗೀತ ಕಲಾವಿದ ಮ್ಯಾಂಡೋಲಿನ್ ರಾಜೇಶ್ ಅವರನ್ನು ಮದುವೆಯಾಗುವುದಾಗಿ ಹೇಳಿದ್ದರು. ಆದರೆ ನಂತರ ಮೀರಾ ಜಾಸ್ಮಿನ್ ರಾಜೇಶ್ರಿಂದ ದೂರವಾದರು. ಇಷ್ಟೇ ಅಲ್ಲದೆ ಮೀರಾ ತನ್ನ ಕುಟುಂಬಸ್ಥರ ವಿರುದ್ಧವೇ ಕೊಚ್ಚಿಯಲ್ಲಿ ಡೆಪ್ಯೂಟಿ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಅವರನ್ನು ಭೇಟಿ ಮಾಡಿ ದೂರು ನೀಡಿದ್ದಾರೆ. ಡಿಐಜಿಗೆ ನೀಡಿದ ದೂರಿನಲ್ಲಿ ನನ್ನ ಕುಟುಂಬದ ಸದಸ್ಯರು ನನ್ನ ಹಣವನ್ನು ತೆಗೆದುಕೊಂಡು ಮಾಧ್ಯಮಗಳಲ್ಲಿ ನನ್ನ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ದೂರಿದ್ದಾರೆ. ಹಾಗೆಯೇ ನನ್ನ ಕುಟುಂಬವೇ ನನ್ನ ವಿರುದ್ಧ ತಿರುಗಿ ಬಿದ್ದಿದೆ. ಈಗ ನನಗೆ ಹೆತ್ತವರು ಅಥವಾ ಸಹೋದರಿಯರು ಇಲ್ಲ. ನನ್ನ ಸಹೋದರಿಯರು ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸುತ್ತಿದ್ದಾರೆ ಎಂದು ಮೀರಾ ಜಾಸ್ಮಿನ್ ಆರೋಪಿಸಿದ್ದಾರೆ. ಏನೇ ಆಗಲಿ, ಒಬ್ಬ ಖ್ಯಾತ ನಟಿಗೆ ಬಂದಿರುವ ಪರಿಸ್ಥಿತಿಯನ್ನು ನೋಡಿದರೆ ತುಂಬಾನೇ ಬೇಜಾರಾಗುತ್ತದೆ. ಮೀರಾ ಜಾಸ್ಮಿನ್ ಅವರ ಎಲ್ಲ ಸಮಸ್ಯೆಗಳು ಬೇಗ ಬಗೆಹರಿಯಲಿ ಎಂದು ಆಶಿಸೋಣ.